ಅಮ್ಮಮ್ಮ ಪಿಗರು ಸೂಪರು ಸೂಪರು ಅಪ್ಪಪ್ಪ ರಾಯರು ಡೂಪರು ಡೂಪರು ಲೋಪರು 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 ಲೋಪರು. ನಮಸ್ಕಾರ ಹೇಳ್ ಸರ್. ಲೋಪರ್ ನನ್ನ ಮಗನೇ, ನಿನ್ನೆ ಕಣೋ ಎರಡು ಕೈ ಇಲ್ವಾ ನಮಸ್ಕಾರ ಮಾಡೋದಕ್ಕೆ? ಆಶೀರ್ವಾದ ಮಾಡ್ತಿದ್ದೀಯಾ? ನಮಸ್ಕಾರ ಹೇಳ್ ಸರ್. ಚೆನ್ನಾಗಿರು. ನುಗ್ಗೆಕಾಯಿ ಹಾಕಪ್ಪ. ನುಗ್ಗೆಕಾಯಿ ಇಲ್ಲಮ್ಮ, ಅವರೇಕಾಯಿ ಹಾಕು. ಏನ್ ಬೇಕಾಗಿತ್ತು? ನಿನ್ನ ಅಂಗಡಿ ಬೇಕಾಗಿತ್ತು, ಕೊಟ್ಬಿಡ್ತೀಯಾ? ಇನ್ನು ಸಾಲ ಇದೆ ಸರ್. ಅಲ್ಕ ನನ್ನ ಮಗನೇ, ಒಂದ್ ಸಿಗರೇಟ್ ಬೇಕಾಗಿತ್ತು, ಕೊಡ. ತಗೊಳ್ಳಿ ಸರ್, ನಿಮ್ ಸ್ಪೆಷಲ್ ಬ್ರ್ಯಾಂಡ್. ನನ್ನ ಮಗನೇ, ಜುಜ್ಬಿ ಸಿಗರೇಟ್ ಕೊಡಕ್ ಬಂದಿದ್ದೀಯಾ? ಫಿಲ್ಟರ್ ಸರಿ ತಗೊಳ್ಳಿ ಸರ್. ಫಿಲ್ಟರ್ ಚೋಟದ ನಿನ್ನದ್ದ ಕೊಡಕ್ ಬಂದಿದ್ದೀಯಾ? ಉದ್ದೊಂದು ಕಿಂಗ್ ಸೈಜ್ ಫಿಲ್ಟರ್. ಅದ್ ಯಾವ ಬ್ರ್ಯಾಂಡು ಎಷ್ಟು ನೀವೇ ತಗೊಳ್ಳಿ ಸರ್. ನೀನೇನ್ ಹೇಳೋದು, ನನ್ನ ಬ್ರ್ಯಾಂಡು ನನಗ್ ಗೊತ್ತಿದೆ, ತಗೋತೀನಿ. ನನ್ನ ಬ್ರ್ಯಾಂಡ್ ನನಗೆ ಗೊತ್ತಿದೆ, ನೀನ್ ಯಾವ ಹೇಳೋದಕ್ಕೆ? ಬೆಂಕಿ ಪಟ್ನ ಕೊಡು. ಬೇಡ ಸರ್, ಬೇಡ ಸರ್. ಬಾಯಿ ಮುಚ್ಕೊಂಡ್ ಬೆಂಕಿ ಪಟ್ನ ಕೊಡು. ಆಮೇಲೆ ನನ್ಗೇನ್ ಅನ್ಬಿಡಿ, ಹುಚ್ಚ ಬಾಯಿ ಕಿರಿಕಿರಿ ಮಾಡ್ಬೇಡ. ನೀನು ತಿರುಗಳ ಕಡೆ ನೋಡು. ಏನ ಯಾವತ್ತ ಸಿಗರೇಟ್ ಸೇದ್ ನೋಡಿಲ್ವಾ? ನಿನ್ನ ಅಯ್ಯಯ್ಯೋ ಏನ್ರಿ ನಿಮಗೆ ಸಿಗರೇಟ್ ಯಾವ್ದು ಪಟಾಕಿ ಯಾವ್ದು ಗೊತ್ತಾಗಲ್ವೇನ್ರಿ? ಏನ ಅನ್ಯಾಯನಯ್ಯ, ಬಾಯಿ ಬಿಟ್ಕೊಂಡು ನೋಡ್ತಿದ್ದೀಯಲ್ಲ, ಬಾಯಿ ಇಟ್ಕೊಂಡಿದ್ದು ಸಿಗರೇಟ್ ಅಲ್ಲ ಲಕ್ಷ್ಮಿ ಪಟಾಕಿ ಅಂತ ಹೇಳಕ್ ಏನೇ ಆಗಿತ್ತು ನಿನಗೆ? ನೀನು ನಾನೇನಮ್ಮ ಹೇಳೋದು, ಅವರೇ ಹುಚ್ಚ ಬಾಯ್ ಅಂದ್ರು. ಲಕ್ಷ್ಮಿ ಪಟಾಕಿ ಹೊರಟೋಗ್ಬಿಟ್ಟಿದೆ ಕಣೆ. ಹಾಗಾದ್ರೆ ನಾನು ಯಾರು ಹೇಳಿ? ನನ್ನ ಹೆಂಡತಿ ಅಲ್ವಾ? ನಿಜವಾಗ್ಲು? ಅಯ್ಯೋ ಲಕ್ಷ್ಮಿ ಪಟಾಕಿ ಹೊಡೆದಿದ್ದು ಅಮ್ಮ ಲಕ್ಷ್ಮಿ, ಇನ್ನ ಮೇಲೆ ನಾನು ಸಾಯೋವರೆಗೂ ನಿನ್ನ ಮನೇಲಿ ಸದಾ ಕಾಲ ಪೂಜೆ ಮಾಡ್ತೀನಮ್ಮ. ರೀ ಪಟಾಕಿ ಹೊಡೆದ್ರು ಪರವಾಗಿಲ್ಲ, ನಿಮ್ ಮರು ಹೊರಟೋಯ್ತಲ್ಲ ಅಷ್ಟೇ ಸಾಕು, ಬನ್ನಿ ಬನ್ನಿ ಆಸ್ಪತ್ರೆಗೆ ಹೋಗೋಣ. ಅಯ್ಯೋ ತಲೆ ಡಮ್ಮನಂತೆ.